ಕನ್ನಡ ತಾಯಿ ಮಕ್ಕಳಲ್ಲ, ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ, ಇಂಜಿನಿಯರ್ಗಳ ಗೋಳ್ ಕೇಳಿ ಗೊಳ್ಳ ನಂಗೆ ಹತ್ನಕ್ ಬಿಡ್ರಪ್ಪ. ಕಾಲೇಜ್ಗು ದುಡ್ಡು, ಎಕ್ಸಾಮ್ಗು ದುಡ್ಡು, ಅರ್ವಿಗು ದುಡ್ಡು, ಎಲ್ಲದಕ್ಕೂ ದುಡ್ಡು. ಹೊಡೆಯೊಂಬತ್ ಬ್ಯಾಕ್ ಆಗೋದ್ರೆ ಸಾಲಕ್ಕೆ ದುಡ್ಡು, ಫ್ರಂಟ್ ಆಗೋದ್ರೆ ಪಾರ್ಟಿಗೆ ದುಡ್ಡು. ಹೊಡೆಯೊಂಬತ್ ರಿಸಲ್ಟು ಬಂತು, ರಿಸಲ್ಟು ಬಂದ್ಬಿಡ್ತು, ಪಾಸ್ ಫೇಲು ಯಾರೋ ಇಲ್ಲಿ ನೋಡ್ದೋನ್ಗೆ ಗೊತ್ತು. ಓದಿಲ್ದವನೆ ಪಾಸ್ ಆಗೋದು ಹೊಡೆಯೊಂಬತ್, ಇಲ್ಲಿ ಓದಿರೋನೆ ಫೇಲ್ ಆಗೋದು ಹೊಡೆಯೊಂಬತ್, ಹೊಡೆಯೊಂಬತ್, ಹೊಡೆಯೊಂಬತ್. ಫ್ರೆಂಡು ಒಬ್ಬ ಬಿಇಗ್ ಸೇರ್ದಾಗ್ಲೇ ಹೇಳಿದ್ದ ಗುಟ್ಟು, ವಿಟಿಯು ಅಲ್ಲಿ ಪಾಸ್ ಆಗೋದು ದೇವ್ರಿಗೆ ಗೊತ್ತು. ರಿವ್ಯಾಲ್ಯುವೇಶನ್ ಅಂದ ಅಂದ ಕೂಡ್ಲೆ ಹೊಡ್ಕೊಳ್ತು ವಿಟಿಯು ಕೋಟಿ ಕೋಟಿ ಕೊಳ್ಳೆ. ಗೊಂಚ್ಲು ಗೊಂಚ್ಲು ಬ್ಯಾಕ್ ಇಟ್ಟೋರ ನತ್ತವ್ರೆ ಬಾಕು ಲಾಕ್ಸು ಇದ್ದೋನೆ ಬಾಸು. ಸ್ಟೂಡೆಂಟ್ ಗಿಂತ ಜೆರಾಕ್ಸ್ ಅವನ್ಗೆ ಜಾಸ್ತಿನೇ ಗೊತ್ತು. ಜೆರಾಕ್ಸ್ ಶಾಪು ಕಾಲೇಜ್ ಗಿಂತ ಟಾಪು. ಬ್ಯಾಕ್ ಇದ್ದೋನೆ ಡಿಟೇನು ಹೊಡಿಯಂಬತ್, ಇದ್ನ ತಿಳ್ಕೊಂಡೋನೆ ಪಾಸ್ ಆಗೋದು ಹೊಡಿಯಂಬತ್, ಹೊಡಿಯಂಬತ್, ಹೊಡಿಯಂಬತ್. ಫೀಸು ಆವತ್ತಿಷ್ಟಿತ್ತು ಇವತ್ತಷ್ಟಾಯ್ತು. ಆಟೋನಾಮಸ್ಗೂ ವಿಟಿಯುಗೂನು ಕಾಂಪಿಟೇಷನ್ ಆಯ್ತು. ಬ್ರಾಂಚು ಯಾವ್ದು ಸಬ್ಜೆಕ್ಟ್ ಯಾವ್ದು ತಿಳ್ಕೊಳ್ಳೋಕೆ ಹೋದ್ರೆ ಸಿಲ್ಬಸ್ ಪಾಠ ಕೇಳಿ ನೋಡಿ ಕಣ್ಣು ಕಿವಿ ಒನ್ ವೇ. ನೋ ಅವರೇಜ್ ನೋ ಅಟೆಂಡೆನ್ಸ್ ಒಳ್ಳಾಡ್ಸ್ ಅಲ್ಲಾಡ್ಸು. ಮ್ಯಾಥ್ಸು ಸೀರೀಸು ಪಾಸ್ ಆಗಿಲ್ಲ ಬಾಸು. ಮಾಸ್ ಬ್ಯಾಕ್ ಆಗಿ ಸಮ್ಗೆ ಒಂದು ಸಬ್ಜೆಕ್ಟು ಕೇಳು, ಅದು ಜಸ್ಟ್ ಫೇಲು, ಮಿಕ್ಕಿದ್ದೆಲ್ಲ ಫುಲ್ ಫೇಲು. ದಮ್ಮು ಎಣ್ಣೆ ಓದ್ಲ ಜೀವನ ಹೊಡಿಯಂಬತ್, ಮನೆಗೊಂದು ಇಂಜಿನಿಯರು ಹೊಡಿಯಂಬತ್, ಹೊಡಿಯಂಬತ್, ಹೊಡಿಯಂಬತ್.